Event: Alan Solly presents Bag Your Stars, a celestial fashion affair. Date: 7th March, Friday. Time: 2:30 p.m. Venue: Phoenix Market City, Whitfield, Bangalore. Launch of the largest ever luxury bag installation. The event promises to unveil an extraordinary luxury bag installation, making it the largest of its kind ever showcased. This innovative installation is expected to be a visual treat, offering attendees an immersive experience into the world of fashion and luxury. Celebrity presence as ಮೊದಲಿಗೆ ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ನಿಮ್ಮೆಲ್ಲರನ್ನು ನೋಡಿ, ತುಂಬ ದಿನಗಳಾಗಿತ್ತು. ಆಲನ್ ಸೋಲಿ ಬ್ಯಾಗ್ ಯುವರ್ ಸ್ಟಾರ್ಸ್ ಇವೆಂಟ್ಗೆ ಇವತ್ತು ನಾವು ಫೀನಿಕ್ಸ್ ಮಾರ್ಕೆಟ್ ಸಿಟಿ ಆಲನ್ ಸೋಲಿ ಸ್ಟೋರ್ ಹತ್ರ ಬಂದಿದ್ದೀವಿ. ಆ್ಯಂಡ್ ಐ ಆಮ್ ಸೂಪರ್ ಹ್ಯಾಪಿ. ಈ ರೀತಿಯಾದ ಒಂದು ನಾವು ಯೂಶುವಲ್ ರೆಗ್ಯುಲರ್ ಒಂದು ಸ್ಟೋರ್ ಲಾಂಚ್ಗೆ ಹೋಗ್ತೀವಿ ಅಥವಾ ಒಂದು ಯಾವುದೋ ಒಂದು ಕಲೆಕ್ಷನ್, ಬಟ್ ಇದು ತುಂಬ ಒಂದು ಡಿಫ್ರೆಂಟ್ ಆಗಿರೋವಂಥ ಒಂದು ಕಾನ್ಸೆಪ್ಟ್ ಮೂಲಕ ಒಂದು ನಮ್ಮ ಲಕ್ ಜೊತೆಗೆ ಹೇಗೆ ನಾವು ನಮ್ಮ ಫ್ಯಾಷನ್ ಸ್ಟೈಲ್ನ ನಾವು ಮ್ಯಾಚ್ ಮಾಡ್ಬೋದು ಅನ್ನೋದನ್ನು ಆಲನ್ ಸೋಲಿ ಅವರು ಹೊಸ ಕಾನ್ಸೆಪ್ಟ್ ಮೂಲಕ ಬರ್ತಾ ಇರೋವಂಥದ್ದು. ಸೊ ತುಂಬ ಖುಷಿ ಆಗುತ್ತೆ. ಜನಗಳಿಗೆ ಏನೋ ಒಂದು ಹೊಸ ರೀತಿಯಾದ ಹುಮ್ಮಸ್ಸು, ಹೊಸ ರೀತಿಯಾದ ಒಂದು ಎಕ್ಸೈಟಿಂಗ್ ಆಫರ್ಸ್ ಕೊಟ್ಟರೆ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ನಾವೆಲ್ಲ ಶಾಪಿಂಗ್ ಹೋದಾಗ ವಿ ಆಲ್ ಎಕ್ಸ್ಪೆಕ್ಟ್ ನಮ್ಮ ಲಕ್ ನಮಗಿರಲಿ, ಆಫರ್ ಇರಲಿ ಸಿಗಲಿ ಅಥವಾ ಡಿಸ್ಕೌಂಟ್ಸ್ ಇರಲಿ ಅಂತ ಅಂದ್ಬಿಟ್ಟು. ಸೊ ಒನ್ ಸಚ್ ಎಕ್ಸೈಟಿಂಗ್ ಆಫರ್ ಆಲನ್ ಸೋಲಿಯಿಂದ ಬ್ಯಾಗ್ ಯುವರ್ ಸ್ಟಾರ್ಸ್ ಇವೆಂಟಲ್ಲಿ ಬಂದಿರೋವಂಥದ್ದು. ಸೊ ಐ ಆಮ್ ವೆರಿ ಮಚ್ ಲುಕಿಂಗ್ ಫಾರ್ವರ್ಡ್. ಇನ್ನು ಮುಂದೆ ಒಳಗಡೆ ಸ್ಟೋರ್ಗೆ ಹೋಗೋದಿದೆ, ಬಟ್ ವಿತ್ ದ ಬಿಗ್ ರಿವೀಲ್ ಇನ್ಸ್ಟಾಲೇಷನ್ ಐ ಥಿಂಕ್ ಇಟ್ಸ್ ವೆರಿ ನ್ಯೂ. ನಮ್ಮ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ನಡೆದಿರೋವಂಥದ್ದು. ಆ್ಯಂಡ್ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಥ್ಯಾಂಕ್ಸ್ ಟು ಆಲನ್ ಸೋಲಿ ಎಂಟೈರ್ ಟೀಮ್ ಫಾರ್ ಮೇಕಿಂಗ್ ಮಿ ಎ ಪಾರ್ಟ್ ಆಫ್ ದಿಸ್ ಇವೆಂಟ್. ತುಂಬಾ ಖುಷಿ ಆಯಿತು. ಆ್ಯಂಡ್ ಎಸ್, ಮುಂದೆ ಹೋಗಿ ನೋಡಬೇಕು, ಕಲೆಕ್ಷನ್ಸ್ನ ನೋಡೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಇವತ್ತು ವಾಟ್ ಐ ಆಮ್ ವೇರಿಂಗ್ ಇಸ್ ಆಲ್ಸೋ ಫ್ರಮ್ ಆಲನ್ ಸೋಲಿ. ತುಂಬ ಎಲಿಗೆಂಟ್ ಆ್ಯಂಡ್ ವೆರಿ ಸ್ಟೈಲಿಶ್ ಕಲೆಕ್ಷನ್ಸ್ ಇರೋವಂಥದ್ದು. ಸೊ ಈ ಒಂದು ಸ್ಟೋರಲ್ಲಿ ಏನು ಕಲೆಕ್ಷನ್ಸ್ ಇದೆ, ಪ್ಲಸ್ ಬ್ಯಾಗ್ಸ್ ಹೊಸದಾಗಿ ಲಾಂಚ್ ಮಾಡ್ತಿರೋವಂಥದ್ದು, ಹೊಸ ಕಲೆಕ್ಷನ್ ಲಾಂಚ್ ಮಾಡ್ತಿರೋದು. ಸೊ ನೋಡೋಕ್ಕೆ ನಾನು ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ.